ಆನಂದ್. ಸುಧಾ, ಇಷ್ಟೊತ್ತಿನಲ್ಲಿ ಇಲ್ಲಿಗೆ ಯಾಕೆ ಬಂದೆ? ಆನಂದ್. ಸುಧಾ, ನಾನೊಬ್ಬ ಕೊಲೆಗಾರ, ದರೋಡೆಕೋರ ಅಂತ ಈ ಊರಿನ ಜನಗಳೆಲ್ಲ ನನಗೆ ಬಿರುದು ಕೊಟ್ಟಿದ್ದಾರೆ. ನೀನ್ ಇಲ್ಲಿಗೆ ಬಂದು ನೀನ್ ಬಾಳ್ನ ಹಾಳು ಮಾಡ್ಕೋಬೇಡ. ಊರ್ನವ್ರು ಸಾವಿರ ಹೇಳಿ ಈ ಊರು, ಮನೆ, ಮಠ ಯಾವುದು ನನಗೆ ಬೇಕಾಗಿಲ್ಲ. ನನಗೆ ನೀವ್ ಬೇಕು. ಚಿಕ್ಕ ವಯಸ್ಸಿನಿಂದ ನನಗೋಸ್ಕರ ನೀವು, ನಿಮಗೋಸ್ಕರ ನಾನು ಅಂತ ಎಷ್ಟೊಂದು ಕನಸುಗಳು ಕಂಡಿದ್ದೀವಿ. ಅದೆಲ್ಲ ಇಷ್ಟು ಬೇಗ ಮರ್ತು ಬಿಟ್ಟ ಆನಂದ್, ಹೇಳಿ. ಸುಧಾ, ನಿನ್ ಮನಸ್ಸಿನ ವೇದನೆ ಏನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ. ಒಬ್ಬರನ್ನೊಬ್ರು ಪ್ರೀತಿಸಿದ ಮೇಲೆ ಮರೆಯೋದು ಎಷ್ಟು ಕಷ್ಟ ಅಂತ ನಿನ್ ಹಾಗೆ ನನಗೂ ಗೊತ್ತು. ಆದ್ರೆ ಈಗ ನಾನಿರೋ ಪರಿಸ್ಥಿತಿನಲ್ಲಿ ನಾವಿಬ್ರು ಒಂದಾಗೋದಕ್ಕೆ ಸಾಧ್ಯನೇ ಇಲ್ಲ. ಆನಂದ್, ದಯವಿಟ್ಟು ನನ್ನ ಮಾತುಗಳು ನನ್ ಮರ್ತು ಬಿಡು ಸುಧಾ. ನೀನ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ. ಹೋಗು, ಮನೆಗೆ ಹೋಗು. ನಿಜ ಆನಂದ್, ನಿಜವಾಗಲೂ ನೀವು ಕೊಲೆಗಾರರೇ? ಸುಧಾ, ಹೌದು. ಈ ನನ್ನ ಪ್ರೇಮ, ಪ್ರೀತಿ, ಆಸೆ ಎಲ್ಲೆಲ್ಲ ಕೊಂಡ್ಬಿಟ್ರಿ. ಇನ್ನು ಉಳಿದಿರೋದು ಈ ಜೀವ ಒಂದೇ. ಅದನ್ನು ಕೊಂಡ್ಬಿಡಿ. ಸುಧಾ, ನಿನ್ನ ಅಪಾರ್ಥ ಮಾಡ್ಕೋತಾ ಇದೀಯ. ನಿನ್ಗೆ ಯಾವ ರೀತಿ ಹೇಳ್ಬೇಕು ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮಾತಿಂದ ನಿನ್ ಮನಸ್ಸು ನೋವಾಗಿದ್ರೆ ನನ್ ಕ್ಷಮಿಸ್ಬಿಡು. ಹೋಗು ಸುಧಾ, ದಯವಿಟ್ಟು ಮನೆಗೆ ಹೋಗು ಪ್ಲೀಸ್. ನಿನಗಾಗಿಯೇ ಕಾಯುತ್ತ ಸೋತಿದೆ ಕಣ್ಣು ನೀ ಕಾಣೆಯ. ನೀನಾಡಿದ ಒಲವಿನ ಸವಿ ಮಾತೆಲ್ಲ ನೀ ಮರೆತೆಯ. ದಿನ ದಿನ ಕ್ಷಣ ಕ್ಷಣ ಎದೆಯಲ್ಲಿ ಬೆಂಕಿಯ ಬೇಗುತಿಯಲ್ಲೇ ಬೆಂದಾದೆನ. ಚುಕ್ಕಾಣಿಯು ಇಲ್ಲದ ದೋಣಿಯ ಹಾಗೆ ಈ ಜೀವನ. ಸಂತಸದ ಚಿಲುಮೆಯಲ್ಲಿ ಮೇಯುವ ಬಾರ ನಾವಿಲ್ಲಿ. ದಿನ ದಿನ ಕ್ಷಣ ಕ್ಷಣ ನಿನಗಾಗಿಯೇ ಕಾಯುತ್ತ ಸೋತಿದೆ ಕಣ್ಣು ನೀ ಕಾಣೆಯ. ಚುಕ್ಕಾಣಿಯು ಇಲ್ಲದ ದೋಣೆಯ ಹಾಗೆ ಜೀವನ. ಅಪ್ಸರೆಯ
ಮೋಹಿನಿಯ ನನ್ನೆದೆ ಆಳುವ ದೇವತೆಯೋ ಆಹಾಹಾ. ಚದುರಿಸಿ ಬಂದ ರವಿಯೋ ಈ ಜೀವನ ಪಣಕ್ಕೆ ಚೈತ್ರವ ತಂದ ವಾಸಂತೆಯ ದಿನ ದಿನ ಕ್ಷಣ ಕ್ಷಣ ಎದೆಯಲ್ಲಿ ಬೆಂಕಿಯ ಬೇಗುದಿಯಲ್ಲೇ ಬಂದಾದನ ನೀನಾಡಿದ ಒಲವಿನ ಸವಿ ಮಾತೆಲ್ಲ ನೀ ಮರೆತೆಯ ಏನ್ ಬೇಕಾಗಿತ್ತು? ಯಾಕೆ ಬಂದ್ರಿ? ಗೊತ್ತಾಗ್ಲಿಲ್ವಾ? ಓಹ್, ಗೊತ್ತಾಯ್ತು. ಇಲ್ಲಿ ಜಾಗ ಸರಿಯಾಗಿಲ್ಲ, ಆ ಕಡೆಗೆ ಹೋಗೋಣವಾ? ನಡಿ.